ಹಲೋ ನಮಸ್ಕಾರ. ಇವತ್ತು ನಾನು ಪನ್ನೀರ್ ಕರಿ ಮೈಕ್ರೋವೇವ್ ಓವನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟು ಒಂದು ಮೈಕ್ರೋವೇವ್ ಸೇಫ್ ಬೌಲಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ತೊಗೊಳ್ಳಿ. ಆಮೇಲೆ ಇದನ್ನು ಹೈ ಪವರಲ್ಲಿ 2 ನಿಮಿಷಕ್ಕೆ ಹೀಟ್ ಮಾಡ್ಕೊಳ್ಳಿ. ಸೊ ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಿಮ್ಗೇನೇನು ಇಷ್ಟ ಅದು ಸ್ಪೈಸಸ್ ಕೂಡ ಹಾಕೊಬೋದು. ಲವಂಗ, ಚಕ್ಕೆ, ಬೇ ಲೀಫ್. ಇವಾಗ ನೋಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಮ ಟೇಸ್ಟ್ ಹೇಗೆ ಬೇಕು ಆ ಥರ ಮಾಡ್ಕೊಳ್ಳಿ. ಸೊ ನನಗೆ ಲವಂಗ ಎಲ್ಲ ಹಾಕಿದ್ದು ಅಷ್ಟು ಇಷ್ಟ ಆಗಲ್ಲ ಕರಿಯಲ್ಲಿ. ಸೊ ನಾನು ಜಸ್ಟ್ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆಯಿಲ್ ಫುಲ್ ಚೆನ್ನಾಗಿ ಕೋಟ್ ಆಗಲಿ ಅಂತ. ಇವಾಗ ಮತ್ತೆ ಇದನ್ನು ಒಂದು 2 ಮಿನಿಟ್ಸ್ಗೆ ಹೈ ಪವರಲ್ಲಿ ಕುಕ್ ಮಾಡ್ಕೊಬೇಕು. ಸೊ ನೋಡಿ ಇವಾಗ ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹೆಚ್ಚು ಕೂಡ ಹಾಕೊಬೋದು. ಪ್ಯೂರಿ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಇವಾಗ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಮತ್ತು ಇದನ್ನು 2 ನಿಮಿಷಕ್ಕೆ ಹೈ ಪವರಲ್ಲಿ ಕುಕ್ ಮಾಡ್ಕೊಬೇಕು. 2 ನಿಮಿಷ ಆದಮೇಲೆ ಹಿಂಗಾಗಿದೆ ಅದು. ಸೊ ಇವಾಗ ಎಲ್ಲ ಸ್ಪೈಸಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲ, ಟರ್ಮರಿಕ್ ಪೌಡರು ಇಷ್ಟೇ ತೊಗೊಂಡಿರೋದು. ನೀವು ಬೇಕಂದರೆ ಜೀರಾ ಪೌಡ್ರು ಆ್ಯಡ್ ಮಾಡ್ಕೊಬೋದು. ನಾನು ಜೀರಿಗೆ ಒಗ್ಗರಣೆಗೆ ಹಾಕಿರೋದ್ರಿಂದ ನಾನು ಜೀರಾ ಪೌಡ್ರ್ ಹಾಕಿಲ್ಲ. ಸೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸಲಿ. ಮಸಾಲೆ ಎಲ್ಲ ಕೂಡ್ಕೊಬೇಕು ಪೇಸ್ಟ್ಗೆ. ಆ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಹೈ ಪವರಲ್ಲಿ ನೀವು ಇದನ್ನು 3 ಮಿನಿಟ್ಸ್ಗೆ ಕುಕ್ ಮಾಡ್ಕೊಬೇಕು. ಸೊ ನೋಡಿ ಇವಾಗ ಚೆನ್ನಾಗಿ ಕುಕ್ ಆಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದಿದೆ ನೋಡಿ. ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಇವಾಗ ಇದಕ್ಕೆ 1 ಕಪ್ ನೀರು ಹಾಕ್ಕೊಬೇಕು ನಾವು. ಸೊ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು 200 ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ. ಅದು ಹಾಕ್ಕೊತಾ ಇದ್ದೀನಿ. ಕ್ಯೂಬ್ಸ್ ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು 5 ಮಿನಿಟ್ಸ್ ಹೈ ಪವರಲ್ಲಿ ಕುಕ್ ಮಾಡ್ಕೊಬೇಕು ನಾವು. ಸೊ ನೋಡಿ ಇವಾಗ ಗ್ರೇವಿ ರೆಡಿ ಇದೆ. ಸೊ ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡಿ. ಎಣ್ಣೆ ಎಲ್ಲ ಮೇಲೆ ತೇಲಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಸಾಲ್ಟ್ ಯಾವಾಗಲೂ ಲಾಸ್ಟಲ್ಲಿ ಯಾಕೆ ಹಾಕ್ಕೊತೀನಿ ಅಂತ ಅಳತೆ ಗೊತ್ತಾಗುತ್ತೆ ಸರಿಯಾಗಿ. ಸೊ ಇವಾಗ ಎಷ್ಟು ಬೇಕು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಪನ್ನೀರ್ ಕರಿ ರೆಡಿ. ಸೊ ನಿಮಗಿನ್ನ ಗ್ರೇವಿ ಬೇಕು ಅಂದರೆ ಮಾಡ್ಕೊಬೋದು. ಸೊ ನನಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅನ್ನಿಸ್ತು. ಇದನ್ನು ನಾನು ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷ್ ಮಾಡ್ಕೊತೀನಿ. ಇದನ್ನು ನೀವು ಪೂರಿ ಜೊತೆ, ಚಪಾತಿ ಜೊತೆ, ನಾನ್ ಜೊತೆ, ರೋಟಿ ಜೊತೆ, ಗೀ ರೈಸ್ ಜೊತೆ ಸೂಪರ್ ಕಾಂಬಿನೇಷನ್. ಸೊ ಒನ್ಸ್ ಟ್ರೈ ಮಾಡಿ. ಸೊ ನಿಮ್ಗೆ ಇಷ್ಟ ಆಯಿತು ಈ ವಿಡಿಯೋ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ವೀಡಿಯೋಸ್ನ ನೋಡಿಕೊಂಡು ಸಪೋರ್ಟ್ ಮಾಡಿ ನನಗೆ. ಸೊ ಇದು ನಮ್ಮ ಮನೇಲಿ ನ್ಯೂ ಇಯರ್ ಸ್ಪೆಷಲ್ ಮಾಡಿದ ದಿವಸ ನಾನು ಈ ರೆಸಿಪಿ ಮಾಡಿದೆ. ಸೊ ಈ ವಿಡಿಯೋನು ನೋಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.